ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಕನ್ನಡದ ಹುಡುಗ ಅನಿಲ್ ನಾಯಕ್ ಮಾತಾಡ್ತಾ ಇರೋದು. ಏನಪ್ಪ ಅಂದರೆ, ಇವತ್ತಿನ ವಿಷಯ ಒಂದು ಲೈಕ್ ಕೊಡುವ ಬಗ್ಗೆ. ಲೈಕ್ ಯಾವಾಗ ಕೊಡಬೇಕು, ಯಾಕೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಒಂದು ವಿಡಿಯೋ ಬರುತ್ತೆ ಇವಾಗ, ಸಾಮಾನ್ಯವಾಗಿ ಒಂದು ವಿಡಿಯೋ ಬರುತ್ತೆ, ವಿಡಿಯೋ ನೋಡ್ತಾ ಇರ್ತೀವಿ. ಸೊ ನಾವೇನು ಮಾಡ್ತೀವಿ, ಒಂದು 4 ಅಥವಾ 5 10 ಸೆಕೆಂಡ್ ನೋಡಿಬಿಟ್ಟು ನಾವೇನು ಮಾಡ್ತೀವಿ, ಲೈಕ್ ಕೊಟ್ಬಿಡ್ತೀವಿ. ಸೊ ಅದರಿಂದ ಏನಾಗುತ್ತೆ ಅಂದರೆ, ಸೊ ವಿಡಿಯೋ ನಿಮಗೆ ಪೂರ್ತಿ ವಾಚ್ ಮಾಡದೇ ಲೈಕ್ ಕೊಟ್ಟರೆ ಅಂದರೆ ಏನಾಗುತ್ತೆ, ಸೊ ಕೆಲವೊಂದು ತಪ್ಪಾಗಿ ಹೇಳಿಕೆ ಕೂಡ ಇರ್ಬೋದು ಆ ಒಂದು ವಿಡಿಯೋದಲ್ಲಿ ಮುಂದೆ ನೋಡ್ತಾ ನೋಡ್ತಾ. ಸೊ ಹಾಗಾಗಿ ಅದಕ್ಕೆ ನೀವು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿದಂಗೆ ಆಗುತ್ತೆ. ದಯವಿಟ್ಟು ವಿಡಿಯೋಗಳನ್ನ ಪೂರ್ತಿ ನೋಡಿ, ಅಥವಾ ನೀವು ವಿಡಿಯೋ ಪೂರ್ತಿ ನೋಡಿಬಿಟ್ಟು ನೀವು ಲೈಕ್ ಕೊಟ್ಟರೆ ಅದು ಏನಾಗುತ್ತೆ, ನಿಮಗೆ ಪೂರ್ತಿಯಾಗಿ ವಿಡಿಯೋ ಅರ್ಥ ಆಗುತ್ತೆ. ಸೊ ಆಮೇಲೆ ಏನಪ್ಪ ಅಂದರೆ, ಆ ಒಂದು ವಿಡಿಯೋಗೆ ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಲೈಕ್ ಕೊಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಅಂತ ಆಪ್ಷನ್ಸ್ ಇರುತ್ತೆ. ಸೊ ಆ ಒಂದು ಡಿಸ್ಲೈಕ್ ಆಪ್ಷನ್ಸ್ಗೆ ನೀವು ಇದು ಮಾಡಿ, ಸೊ ಕೆಳಗಡೆ ಒಂದು ಕಮೆಂಟ್ಸ್ ಬಾಕ್ಸ್ ಕೊಟ್ಟಿದ್ದೇನೆ. ಸೊ ಯಾಕೆ ಇದು ನಿಮಗೆ ಈ ವಿಡಿಯೋ ಇಷ್ಟ ಆಗಲಿಲ್ಲ, ಸೊ ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ನಿಮ್ಮದೇ ಆದ ಒಂದು ಅಭಿಪ್ರಾಯಗಳನ್ನ ತಿಳಿಸಿದರೆ ಅವ್ರಿಗೂ ಕೂಡ ಅದು ಯಾರು ವಿಡಿಯೋ ಮಾಡಿರ್ತಾರಲ್ವ, ಸೊ ಅವ್ರಿಗೂ ಕೂಡ ಅದಕ್ಕೆ ರೀಚ್ ಆಗುತ್ತೆ ಅಂದರೆ ತಲುಪುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿ ನೋಡದೆ ನಾವು ಲೈಕ್ ಕೊಡುವುದರಿಂದ ಅದಕ್ಕೆ ಅರ್ಥ ಇರಲ್ಲ. ಸೊ ಹಾಗಾಗಿ ಒಂದು ವಿಡಿಯೋಗಳು, ಸೊ ತಪ್ಪಾಗಿ ವಿಡಿಯೋಗಳು ಇರುತ್ತೆ, ಸೊ ಹಾಗಾಗಿ ಸರಿ ಇರೋ ವಿಡಿಯೋಗಳು ಕೂಡ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀವಿ ಅಂದರೆ, ನಾವು ವಿಡಿಯೋ ಪೂರ್ತಿ ನೋಡದೇ ನಾವು ಲೈಕ್ ಕೊಡಬಾರ್ದು ಅಂತ ನನ್ನ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೀನಿ. ಸೊ ಇಷ್ಟೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸೊ ಯಾವುದೇ ವಿಡಿಯೋ ಆಗಲಿ ಪೂರ್ತಿ ವಿಡಿಯೋ ನೋಡದೆ ದಯವಿಟ್ಟು ಲೈಕ್ ಕೊಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಪೂರ್ತಿ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾತ್ರ ಲೈಕ್ ಕೊಡಿ, ಇಷ್ಟ ಆಗಲಿಲ್ಲ ಅಂದರೆ ಸೊ ಕಮೆಂಟ್ಸ್ ಬಾಕ್ಸಲ್ಲಿ ಯಾಕೆ ಇಷ್ಟ ಆಗಲಿಲ್ಲ ಅಂತ ಅದನ್ನು ಕೂಡ ಒಂದು ಮೆನ್ಷನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇಷ್ಟೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ